ಹಾಗಾಗಿ ಮನೆಗೆ ಅತ್ತೆಯಾಗಿ ಬರ್ತಿದ್ದೆ, ಅತ್ತೆಯಾಗಿ ಬರ್ತೀನಿ ಅಂತ ಹೇಳ್ತಿರ್ತೀಯಲ್ಲ, ಯಾಕೆ? ಅದು ಏನಿಲ್ಲ ಕಲ್ಪಿ, ಅದೆಲ್ಲ ಸುಮ್ಮನೆ ಹೇಳಿದ್ದು, ಹೆದರ್ಸೋಕೆ. ಪರಿಸ್ಥಿತಿ ದಿನೇ ದಿನೇ ಹದಗೆಡ್ತಾ ಇದೆ. ನನಗಂತೂ ಏನ್ ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ. ಅಪ್ಪ, ಒಂದೇ ತೀರ್ಮಾನ. ಆ ಕಲ್ಪನಾ ಮಂಜುಳನ್ನ ಮನೆಯಿಂದ ಆಚೆ ಹಾಕದೇ ಇದ್ರೆ ಸಮಸ್ಯೆ ಬಗೆಹರಿಯಲ್ಲ. ಇದು ಒಂದೇ ದಾರಿ ಇರೋದು. ಈಗ ಹಾಗಾಗಲ್ಲ ಬಿಡು. ಜನಗಳ ಮುಂದೆ ಹರಿ ತಾಳಿ ಕಟ್ಟಿದ್ದಾನೆ. ನಾಳೆ ಜನ ಕೇಳೋ ಪ್ರಶ್ನೆಗೆ ಏನಂತ ಉತ್ತರ ಕೊಡ್ತೀಯ? ಮತ್ತೆ ಅರ್ಚನ ಏನ್ ಮಾಡ್ತೀಯ? ಅವಳಿಗೂ ದೇವ್ರ ಮುಂದೆ ತಾಳಿ ಕಟ್ಟಿ ಆಯ್ತಲ್ಲ, ಈಗ ಇಬ್ರು ಹೆಂಡತಿನ ಮನೆ ಇಟ್ಕೊಡ್ತೀಯ? ಅದು ಸಾಧ್ಯನೇ ಇಲ್ಲ ಬಿಡು. ಸೀತನೂ ಒಪ್ಪಲ್ಲ. ದೊಡ್ಡ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀವಿ. ನೀನಿವತ್ ಮಾಡಿದ ಉಪಕಾರನ ನಾವು ಈ ಜನ್ಮದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ ನೀನ್ ಇಲ್ದೇ ಇದ್ದಿದ್ರೆ ನಾವಿಬ್ರು ಹೀಗೆ ನಿನ್ ಮುಂದೆ ನಿಂತ್ಕೊಳ್ಳೋದಕ್ಕೂ ಆಗ್ತಿರ್ಲಿಲ್ಲ. ಈ ನನ್ನ ತಂಗಿ ಬದುಕಿಗೆ ಎಲ್ಲವೂ ಹಾಕ್ ಬಂದೆ. ನಿನ್ ಜೀವನದಲ್ಲೂ ಒಳ್ಳೇದಾಗ್ಲಿ ಅಂತ ನಾನು ನನ್ನ ತಂಗಿ ದೇವ್ರನ್ನ ಬೇಡ್ಕೋತೀವಿ. ನಿನಗೇನಾದ್ರೂ ಸಹಾಯ ಮಾಡೋ ಅವಕಾಶ ಬಂದ್ರೆ ಅದನ್ನ ನಮ್ ಪುಣ್ಯ ಅನ್ಕೋತೀವಿ. ಖಂಡಿತನೇ ನನ್ ಮರಿಯಲ್ಲ ಅಮಿತಾ. ಅಲ್ಲ ಬಾವ, ಮಂಜುಳಾ ಅದೇನೋ ಈ ಮನೆಗೆ ಅತ್ತೆಯಾಗಿ ಬರ್ತೀನಿ ಅಂತ ಹೇಳಿದ್ಲಲ್ಲ, ಏನದು? ದೊಡ್ಡ ಮನುಷ್ಯರ ಮನೆ ಅಂದ್ರೆ ಅತ್ತೆನೂ ಆಗ್ತಾರೆ, ಬೇರೆಯವರಿಗೆ ಹೆಂಡ್ತಿನೂ ಆಗ್ತಾರೆ. ಆ ದೇವದಾಸಿ ಹೆಂಗಸಿನ ಮಾತನ್ನ ಅಷ್ಟೊಂದು ಗಂಭೀರವಾಗಿ ತಗೊಂಡಿದ್ದೀರಲ್ಲ ನೀವು. ಬೇರೆಯವ್ರ ಮೇಲೆ ಕೆಸರೆ ಹಚ್ಚೋದೇ ಅವ್ರ ಕೆಲಸ. ಈಗ ನಮಗೆ ನಿಮಗೆ ಅದು ಮುಖ್ಯನಾ? ಹೊಸ ದಂಪತಿಗಳಿಗೆ ಮೊದಲ ರಾತ್ರಿ ಮಾಡಿಸೋದು ಬೇಡವಾ? ಸೀತಾ, ಬೇಗ ರೆಡಿ ಮಾಡಿ. ಮದುವೆ ಅಂದರೆ 100 ಜನದ ಮುಂದೆ ತಾಳಿ ಕಟ್ಟಿ ಅವಳನ್ನೇ ಹೆಂಡತಿ ಅಂತ ಒಪ್ಕೊಳ್ಳೋದು ಅಂತ ನಾನು ನಿನ್ಗೊಂದ್ಸರಿ ಹೇಳಿದ್ದೆ, ನೆನ್ಪಿದ್ಯಾ? ಅದು ಇವತ್ತಾಗಿದೆ. ಹಾಗಾದ್ರೆ ಕಲ್ಪನಾನೇ ನನ್ನ ಹೆಂಡತಿ ಅಲ್ವಾ? ಹೌದು, ಕಲ್ಪನಾನೇ ನಿನ್ನ ಹೆಂಡತಿ. ಮತ್ತೆ ಅಮ್ಮ ಒತ್ತಾಯ ಮಾಡಿ ಅಚ್ಚನ ತಾಳಿ ಕಟ್ಸಿದ್ರಲ್ಲ, ಅವಳು ನನ್ನ ಹೆಂಡತಿ ಅಲ್ವಾ? ಅಲ್ಲ ಹರಿ, ನೀನು ಮೊದಲು ತಾಳಿ ಕಟ್ಟಿದ್ ಯಾರಿಗೆ? ಕಲ್ಪನನ್ ತಾನೆ? ಇವತ್ತು ಅವಳಿಗೆ, ಅವತ್ತು ಚಂದ್ರಗಿರಿಲಿ ಅವಳಿಗೆ ತಾಳಿ ಕಟ್ಟಿದ್ದೆ. ಅಂದಮೇಲೆ ಅವಳೊಬ್ಳೆ ನಿನ್ನ ಹೆಂಡತಿ, ಅರ್ಚನಾ ಅಲ್ಲ. ಮತ್ತೆ ಅಮ್ಮ ಅರ್ಚನನ್ ಜೊತೆಗೆ ಇರ್ಬೇಕು ಅಂದ್ರೆ? ಅಷ್ಟು ಅರ್ಥ ಆಗಲ್ವೇನೋ ನಿನ್ಗೆ? ಇನ್ ಮುಂದೆ ನೀನು ಜೀವನ ಮಾಡ್ಬೇಕಾಗಿರೋದು ಕಲ್ಪನನ್ ಜೊತೆ. ಅವಳು ಮಾತ್ರ ನಿನ್ ಹೆಂಡತಿ. ಹೋಗು, ಕಲ್ಪನಾ ನಿನ್ಗೋಸ್ಕರ ಕಾಯ್ತಾ ಇರ್ತಾಳೆ. ಕಲ್ಪಿ, ಇವತ್ತು ನಿನ್ನ ಮೊದಲ ರಾತ್ರಿ. ಎಲ್ಲಾ ಗಂಡು ಹೆಣ್ಣಿನ ಜೀವನದಲ್ಲೂ ನೆನಪಲ್ಲಿ ಉಳಿಬೇಕಾದ ರಾತ್ರಿ. ಕಲ್ಪಿ, ನೀನ್ ಹರಿನ ತುಂಬಾ ಪ್ರೀತಿಸ್ತೀಯ ಅಲ್ವಾ? ಇವತ್ತು ನೀನು ಹರಿ ಇಲ್ಲೇ ಒಟ್ಟಿಗೆ ಮಲ್ಕೋಬೇಕು. ಕಲ್ಪಿ, ನಾನು ಹರಿ ಎಲ್ಲಿದ್ದಾನೆ ಅಂತ ಹುಡ್ಕೊಂಡು ಬರ್ತೀನಿ.